Hello dear students, welcome to my YouTube channel UV Talk. Priya vidyarthigale, nanna YouTube channel UV Talk ge nimage swagata. English grammar alli nanu ivattu nimage explain martiru topic yavadpa antandre genders. So idu tumbane ondu basic agiru grammar, nam primary level alli nanu kalthirthivi. So but ivattu nanu ee video dalli tumbane easy agi artha madkolo hage nimage explain martta idini, both English and Kannada language alli bahala easy vela artha madsu try martini nimage. I hope you understood anta ankoothini video nodid mele nimge let's see the genders nodi types of genders anta barutte so genders andre modalnedagi en telukobeku naavu kannadadalli lingagalu anta karithivi naavu kannadadalli so idakke types of genders anta barutte so modalnedagi yavadu barutappa antandre nodi first one masculine gender anta barutte idakke naavu kannadadalli pullinga anta karithivi ini erandeyadu feminine gender anta barutte idakke naavu kannadadalli स्त्रीलिंग अंत हेळ्तीवि थर्ड वन कॉमन जेंडर अंत बरुत्ते इदक्के नावु सामान्य लिंग अंत हेळ्तीवि फोर्थ वन न्यूटर जेंडर अंत बरुत्ते इदक्के नावु नपुंसक लिंग अंत हेळ्तीवि नोडि नेक्स्ट फस्ट नोडोण इदरल्लि नाल्करल्लि ना हेळ्ता इदीनि नावु फस्ट मस्कुलाइन फेमिनाइन कॉमन न्यूटर अंत बरुत्ते अदरल्लि फस्ट वन मस्कुलाइन जेंडर अंत बरुत्ते नावु कन्नडदल्लि पुल्लिंग अंत हेळ्तीवि अंत हेळ्ता इदीनि सो इदन्न अर्थ माड्कोबेकंतारे नाउन दैट डिनोट्स अ मेल पर्सन एनिमल बर्ड्स इज सेड टू बी ऑफ अ मस्कुलाइन जेंडर अंत हेळ्तीवि नावु याव ओंदु शब्द एनु डिनोट्स माड्बेकंतारे एनु ओंदु सूचिसबेकप्प अंतारे अदु आ शब्द नोडिल्लि एनु सूचिसबेकु अदु मेल पर्सन सो गंडु जातिगे संबंधपट्टंत व्यक्ति इरबहुदु एनिमल इरबहुदु बर्ड्स हौदा इदन्न अदु इंडिकेट माड्बेकु इदक्के नावु एंत करीतीवि मस्कुलाइन जेंडर अंत हेळ्तीवि ई ओंदु शब्दक्के नावु मस्कुलाइन जेंडर अंत हेळ्तीवि सो इदक्के एग्जांपल नोडोदाद्रे एनु बर्ते नोडि म्यान अंत अदे हौदा बॉय इरबहुदु फादर इरबहुदु नेक्स्ट एग्जांपल नोडोदाद्रे नावु मत्ते किंग अंत बरुत्ते टाइगर अंत बरुत्ते हीरो अंत बरुत्ते सो डॉग अंत बरुत्ते इवेल्ल एनप्प अंतारे मस्कुलाइन जेंडर गे एग्जांपल्स गळु अंद्रे आ शब्द गंडु जातियन्न सूचिसुत्ता इरबेकु अदक्के नावु मेल पर्सन अन्नु सूचिसुत्ता इरबेकु अदक्के नावु मस्कुलाइन जेंडर अंत हेळ्तीवि ಇದರಲ್ಲಿ ಎರಡನೇ ನೋಡೋದಾದ್ರೆ ಸೀದರ್ ಫೆಮಿನೈನ್ ಜೆಂಡರ್ ಅಂತ ಬರುತ್ತೆ ಇದರಲ್ಲಿ ಸೆಕೆಂಡ್ ಒನ್ ಫೆಮಿನೈನ್ ಜೆಂಡರ್ ಅಂದ್ರೆ ಕನ್ನಡದಲ್ಲಿ ನಾವು ಸ್ತ್ರೀಲಿಂಗ ಅಂತ ಹೇಳ್ತೀವಿ ನೋಡ್ರಿ ಇದರ ಅರ್ಥ ನೋಡಿ ಡೆಫಿನೇಷನ್ ನೌನ್ ದ್ಯಾಟ್ ಡಿನೋಟ್ಸ್ ಅ ಫಿಮೇಲ್ ಪರ್ಸನ್ ಎನಿಮಲ್ ಬರ್ಡ್ಸ್ ಈಸ್ ಸೇಡ್ ಟು ಬಿ ಆಫ್ ದ ಫೆಮಿನೈನ್ ಜೆಂಡರ್ ಅಂತ ಹೇಳ್ತೀವಿ ನಾವು ಸೊ ಯಾವ ಶಬ್ದ ಹೆಣ್ಣು ಜಾತಿಯನ್ನ ಇಂಡಿಕೇಟ್ ಮಾಡುತ್ತೋ ಅಥವಾ ಅದಕ್ಕೆ ನಾವು ಫೆಮಿನೈನ್ ಜೆಂಡರ್ ಅಂತ ಹೇಳ್ತೀವಿ ಇಲ್ಲಿ ಕೊಟ್ಟಿರೋ ಡೆಫಿನೇಷನ್ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನೀವು ಡೆಫಿನೇಷನ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಹೌದಾ ಫೆಮಿನೈನ್ ಜೆಂಡರ್ ನೋಡಿ ಫೆಮಿನೈನ್ ಜೆಂಡರ್ ಅಂತಂದ್ರೆ ಫಿಮೇಲ್ ಪರ್ಸನ್ ಅನ್ನ ಇಂಡಿಕೇಟ್ ಮಾಡಬೇಕು ಅದಕ್ಕೆ ನಾವು ಫೆಮಿನೈನ್ ಜೆಂಡರ್ ಅಂತ ಹೇಳ್ತೀವಿ ಎಕ್ಸಾಂಪಲ್ ನೋಡೋದಾದ್ರೆ ನಾವು ನೋಡಿಲ್ಲಿ ವುಮನ್ ಇರ್ಬೋದು ಗರ್ಲ್ ವುಮನ್ ಅಂತ ಎಕ್ಸಾಂಪಲ್ ಇದೆ ಗರ್ಲ್ ಇದೆ ಹೌದಾ ಮದರ್ ಅಂತ ಕೊಟ್ಟಿದ್ದಾರೆ ಎಕ್ಸಾಂಪಲ್ ಅನ್ನ ಆಮೇಲೆ ಕ್ವೀನ್ ಅಂತ ಅದೇ ಟೈಗರಸ್ ಅಂತ ಅದೇ ಸೊ ಕ್ವೀನ್ ಇರ್ಬೋದು ಟೈಗರಸ್ ಇರ್ಬೋದು ಕೌ ಇವೆಲ್ಲ ಏನಪ್ಪ ಅಂತಂದ್ರೆ ಫೆಮಿನೈನ್ ಜೆಂಡರ್ಗೆ ಎಕ್ಸಾಂಪಲ್ಸ್ ಅಂದ್ರೆ ಸ್ತ್ರೀಲಿಂಗಕ್ಕೆ ಇವು ಉದಾಹರಣೆಗಳು ಅಂತ ಹೇಳ್ಬೋದು ನಾವು ನೆಕ್ಸ್ಟ್ ಇದಾದ್ಮೇಲೆ ನೋಡೋದಾದ್ರೆ ಥರ್ಡ್ ಒನ್ ಯಾವ್ದು ಬರುತ್ತೆ ಕಾಮನ್ ಜೆಂಡರ್ ಅಂತ ಬರುತ್ತೆ ಈಗ ನಾ ಹೇಳ್ತಾ ಇದ್ದೆ ಕನ್ನಡದಲ್ಲಿ ಕಾಮನ್ ಜೆಂಡರ್ ಅಂದ್ರೆ ಏನು ಅಂತ ಹೇಳಿದೆ ನಾ ನಿಮ್ಗೆ ಸಾಮಾನ್ಯ ಲಿಂಗ ಅಂತ ಹೇಳಿದೆ ಸೊ ಇದು ಸ್ವಲ್ಪ ನೀವು ಕಾನ್ಸಂಟ್ರೇಟ್ ಮಾಡಿ ನೋಡಿ ನೌನ್ ದ್ಯಾಟ್ ಡಿನೋಟ್ಸ್ ಅ ಮೇಲ್ ಆರ್ ಫಿಮೇಲ್ ಅದು ಎರಡನ್ನೂ ಕೂಡ ಇಂಡಿಕೇಟ್ ಮಾಡ್ತಾ ಇರ್ತೇವೆ ಅದು ಕಾಮನ್ ಜೆಂಡರ್ ಅದಕ್ಕೆ ನಾವೇನಂತ ಕರಿತೀವಿ ಸೇಫ್ಟಿ ವಿತ್ ಕಾಮನ್ ಜೆಂಡರ್ ಸೊ ಯಾವ ಒಂದು ನಾಮಪದ ಅದು ಮೇಲ್ ಅನ್ನು ಕೂಡ ಸೂಚಿಸ್ತಿರ್ಬೇಕು ಫಿಮೇಲ್ ಅನ್ನು ಕೂಡ ಅದು ಗಂಡು ಜಾತಿ ಅಂದ್ರೆ ಹೆಣ್ಣು ಜಾತಿ ಎರಡನ್ನು ಕೂಡ ಅದು ಸೂಚಿಸುತ್ತೆ ಅದಕ್ಕೆ ನಾವು ಕಾಮನ್ ಜೆಂಡರ್ ಅಂತ ಹೇಳ್ತೀವಿ ಇದಕ್ಕೆ ನೀವು ಕಾಮನ್ ಜೆಂಡರ್ನ ಉದಾಹರಣೆ ಮುಖಾಂತರ ಬಹಳ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ ಎಕ್ಸಾಂಪಲ್ ನೋಡಿಲಿ ಕಾಮನ್ ಜೆಂಡರ್ಲಿ ಕಾಮನ್ ಜೆಂಡರ್ ಎಕ್ಸಾಂಪಲ್ ನೋಡಿದ್ರೆ ಟೀಚರ್ ಅಂತ ಒಂದು ಟೀಚರ್ ಅಂತ ಒಂದು ವರ್ಡ್ ಇದೆ ಹೌದಾ ಟೀಚರ್ ನಿಮ್ಗೆ ಗೊತ್ತಿದೆ ಟೀಚರ್ಸ್ ಅಂದ್ರೆ ಇಬ್ರು ಇರ್ತಾರೆ ಇಲ್ಲಿ ಅಲ್ಲಿ ಮೇಲ್ ಕೂಡ ಇರ್ತಾರೆ ಫಿಮೇಲ್ ಕೂಡ ಇರ್ತಾರೆ ಅದಕ್ಕೆ ಅದು ಕಾಮನ್ ಜೆಂಡರ್ ಅಂತೆ ಫ್ರೆಂಡ್ ಅಂದ್ರೆ ಇಬ್ರು ಕೂಡ ಬಂದರು ಅದು ಮೇಲ್ ಇರ್ಬೋದು ಫಿಮೇಲ್ ಇರ್ಬೋದು ಗೆಸ್ಟ್ ಅಂತ ಬರ್ತಾರೆ ಗೆಸ್ಟ್ ಅಂದಾಗ ಕೇವಲ ಬರೇ ಮೇಲ್ ಅಷ್ಟೇ ಬರಲ್ಲ ಅಂದ್ರೆ ಗಂಡ ಅಂದ್ರೆ ಪುರುಷರು ಅಷ್ಟೇ ಬರಲ್ಲ ಇಲ್ಲಿ ಫಿಮೇಲ್ ಕೂಡ ಬರ್ತಾರೆ ಸ್ತ್ರೀಯರು ಕೂಡ ಬರ್ತಾರೆ ಆಮೇಲೆ ಸ್ಟೂಡೆಂಟ್ ಅಂದ್ರೆ ಕೂಡ ಇಬ್ರು ಬಂದರು ಅದು ಬಾಯ್ ಇರ್ಬೋದು ಅಥವಾ ಗರ್ಲ್ ಇರ್ಬೋದು ಅದಕ್ಕೆ ನಾವು ಕಾಮನ್ ಜೆಂಡರ್ ಅಂತ ಹೇಳ್ತೀವಿ ನೆಕ್ಸ್ಟ್ ಪರ್ಸನ್ ಅಂದ್ರೆ ಇಬ್ರು ಕೂಡ ಬಂದರು ಇಲ್ಲಿ ಕೂಡ ಅದು ಮೇಲ್ ಇರ್ಬೋದು ಫಿಮೇಲ್ ಇರ್ಬೋದು ಅಂದ್ರೆ ಯಾವೊಂದು ನೌನ್ಸ್ಗಳು ಮೇಲ್ ಮತ್ತು ಫಿಮೇಲ್ ಅನ್ನು ಎರಡನ್ನು ಇಂಡಿಕೇಟ್ ಮಾಡುತ್ತಾರೆ ಅದಕ್ಕೆ ನಾವು ಕಾಮನ್ ಜೆಂಡರ್ ಅಥವಾ ಸಾಮಾನ್ಯ ಲಿಂಗ ಅಂತ ಹೇಳ್ತೀವಿ ಐ ಹೋಪ್ ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅನ್ಕೋತೀನಿ ನೆಕ್ಸ್ಟ್ ನೋಡೋಣ ಫೋರ್ತ್ ಅನ್ನ
ಸೊ ಇದ್ರಲ್ಲಿ ಇವನ್ನ ಎಕ್ಸಾಂಪಲ್ ಇದೆ ನೋಡಿ, ಡಾಕ್ಟರ್ ಅಂತ ಬರುತ್ತೆ, ಡಾಕ್ಟರ್ಸ್ ಇಬ್ರು ಇರ್ತಾರೆ ನೋಡಿದ್ರೆ, ಹೌದಾ, ಮೇಲ್ ಕೂಡ ಇರ್ತಾರೆ ಫಿಮೇಲ್ ಇರ್ತಾರೆ, ಚೈಲ್ಡ್ ಅಂತ ಬರುತ್ತೆ, ಕ್ಲರ್ಕ್ ಅಂತ ಬರುತ್ತೆ, ಎನಿಮಿ ಅಂತ ಇರ್ಬೋದು, ಆಫೀಸರ್ ಇರ್ಬೋದು. ಸೊ ಇಲ್ಲಿರುವಂತ ಎಲ್ಲ ಎಕ್ಸಾಂಪಲ್ ನೀವು ಸ್ವಲ್ಪ ಗಮನಿಸಬೇಕು. ನೀವು ನೋಡಿದಾಗ ಏನು ಅರ್ಥ ಆಗುತ್ತೆ ನಿಮಗೆ, ಎಲ್ಲ ಎಕ್ಸಾಂಪಲ್ ಕೂಡ ಮೇಲ್ ಫಿಮೇಲ್ ಇಬ್ರು ಬರ್ತಾರೆ, ಅದಕ್ಕೆ ನಾವು ಕಾಮನ್ ಜೆಂಡರ್ ಅಥವಾ ಸಾಮಾನ್ಯ ಲಿಂಗ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಫೋರ್ತ್ ಒನ್, ಫೋರ್ತ್ ಒನ್ ಯಾವ್ದು ಬರುತ್ತೆ, ನ್ಯೂಟ್ರಲ್ ಜೆಂಡರ್ ಅಂತ ಬರುತ್ತೆ. ಸೊ ಇದನ್ನ ಕೂಡ ಸ್ವಲ್ಪ ನೀವು ಬಹಳ ಕೇರ್ಫುಲ್ ಆಗಿ ನೋಡಬೇಕು. ಏನಪ್ಪ ಅಂದರೆ, ನೌನ್ ದ್ಯಾಟ್ ಡಿನೋಟ್ಸ್ ನೈದರ್ ನೈದರ್ ಎ ಮೇಲ್ ನಾರ್ ಎ ನೋಡಿ ನೈದರ್ ಎ ಮೇಲ್ ನೈದರ್ ಅಂದ್ರೇನು ಯಾವುದು ಅಲ್ಲ, ನೈದರ್ ಮೇಲ್ ನಾರ್ ಎ ಫಿಮೇಲ್. ಯಾವ ಒಂದು ನೌನು ಮೇಲ್ ಅನ್ನು ಕೂಡ ಇಂಡಿಕೇಟ್ ಮಾಡಲ್ಲ, ಫಿಮೇಲ್ ಅನ್ನು ಕೂಡ ಬಗ್ಗೆ ಹೇಳಲ್ಲ, ಅದಕ್ಕೆ ನಾವು ನ್ಯೂಟ್ರಲ್ ಜೆಂಡರ್ ಅಂತ ಕರಿತೀವಿ. ಅಂದ್ರೆ ನೈದರ್ ಎ ಮೇಲ್ ನಾರ್ ಎ ಫಿಮೇಲ್, ಅದು ಮೇಲ್ ಕೂಡ ಅಲ್ಲ, ಅದು ಗಂಡು ಕೂಡ ಅಲ್ಲ ಅಥವಾ ಹೆಣ್ಣು ಕೂಡ ಅಲ್ಲ, ಅದಕ್ಕೆ ನಾವು ಏನಂತ ಕರಿತೀವಿ, ನ್ಯೂಟ್ರಲ್ ಜೆಂಡರ್ ಅಂತ ಹೇಳ್ತೀವಿ. ಇಲ್ಲಿ ಎಕ್ಸಾಂಪಲ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನೋಡಿ ಎಕ್ಸಾಂಪಲ್ ಬುಕ್ ನೋಡಿ, ನಾವು ಬುಕ್ ಒಂದು ನ್ಯೂಟ್ರಲ್ ಜೆಂಡರ್ ಅಂತ ಹೇಳ್ಬೋದು. ಯಾಕಂದ್ರೆ ಬುಕ್ ಏನಂದ್ರೆ ಒಂದು ನ್ಯೂಟ್ರಲ್ ಜೆಂಡರ್ ಬುಕ್, ಯಾಕಂದ್ರೆ ಅದು ಗಂಡು ಕೂಡ ಅಲ್ಲ ಹೆಣ್ಣು ಕೂಡ ಅಲ್ಲ, ಟೇಬಲ್ ಇರ್ಬೋದು, ಹೌಸ್ ಇರ್ಬೋದು, ಇವೆಲ್ಲ ಅಂದ್ರೆ ನ್ಯೂಟ್ರಲ್ ಜೆಂಡರ್ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಬರೋದಾದ್ರೆ ನೆಕ್ಸ್ಟ್ ನೋಡಿ, ಇಲ್ಲಿ ವಾಟರ್ ಅಂತ ಶಬ್ದ ಇದೆ, ಇದು ಕೂಡ ನ್ಯೂಟ್ರಲ್ ಜೆಂಡರ್ ಬರುತ್ತೆ, ಸ್ಟೋನ್ ಬರುತ್ತೆ, ಗೋಲ್ಡ್. ಸೊ ಇವೆಲ್ಲ ಏನಪ್ಪ ಅಂತಾರೆ, ಇವೆಲ್ಲ ಯಾವ ರೀತಿ ಯಾವ ತರ ಎಕ್ಸಾಂಪಲ್ ಅಂತಂದ್ರೆ, ಇವೆಲ್ಲ ಕೂಡ ನ್ಯೂಟ್ರಲ್ ಜೆಂಡರ್ ಎಕ್ಸಾಂಪಲ್. ಇದು ಮೇಲ್ ಅನ್ನು ಕೂಡ ಇಂಡಿಕೇಟ್ ಮಾಡಲ್ಲ, ಫಿಮೇಲ್ ಅನ್ನು ಕೂಡ ಇಂಡಿಕೇಟ್ ಮಾಡಲ್ಲ, ಅಂದ್ರೆ ಅದು ಪುರುಷನ್ ಕೂಡ ಪುರುಷರ ಬಗ್ಗೆ ಕೂಡ ಹೇಳಲ್ಲ, ಸ್ತ್ರೀಯರ ಬಗ್ಗೆ ಕೂಡ ಹೇಳಲ್ಲ, ಅದಕ್ಕೆ ನಾವು ಫಿಮೇಲ್ ನ್ಯೂಟ್ರಲ್ ಜೆಂಡರ್ ಅಂತ ಹೇಳ್ತೀವಿ. ಸೊ ನಾನು ಮತ್ತೆ ನಿಮ್ಗೆ ಹೇಳ್ತೀನಿ, ಸೊ ಜೆಂಡರ್ಸ್ ಅಲ್ಲಿ ಫೋರ್ ಟೈಪ್ಸ್ ಬರುತ್ತೆ, ಒಂದು ಮಸ್ಕುಲೈನ್ ಜೆಂಡರು, ಪುಲ್ಲಿಂಗ, ಫೆಮಿನೈನ್ ಜೆಂಡರು, ಸ್ತ್ರೀಲಿಂಗ, ಕಾಮನ್ ಜೆಂಡರು, ಸಾಮಾನ್ಯ ಲಿಂಗ, ನ್ಯೂಟ್ರಲ್ ಜೆಂಡರ್ ಅಂದ್ರೆ ನಪುಂಸಕ ಲಿಂಗ ಅಂತ ಹೇಳ್ತೀವಿ ನಾವು. ಸೊ ಇವು ನಾಲ್ಕು ಲಿಂಗಗಳು ಬರುತ್ತೆ, ಇವು ನಾಲ್ಕು ಜೆಂಡರ್ಸ್ ಬರುತ್ತೆ. ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಈ ಜೊತೆ ನಾನು ಮತ್ತೆ ಸಾಕಷ್ಟು ಗ್ರಾಮರ್ ವೀಡಿಯೋಗಳನ್ನ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯುವಿ ಟಾಕ್ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಅದನ್ನ ಯೂಟ್ಯೂಬ್ ಅಲ್ಲಿ ಹೋಗಿ ಯುವಿ ಟಾಕ್ ಗ್ರಾಮರ್ ಅಂತ ಟೈಪ್ ಮಾಡಿದ್ರೆ ನನ್ನ ಎಲ್ಲ ವಿಡಿಯೋಸ್ ಕೂಡ ಸಿಗ್ತಾವೆ. ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈಗಾಗಲೇ ಇರುವಂತ ಎಲ್ಲ ವಿಡಿಯೋಗಳು ಕೂಡ ನೋಡಬಹುದು, ಅಥವಾ ನನ್ನ ಫ್ಯೂಚರ್ ಬರುವಂತ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಬರುತ್ತೆ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಮೈ ವಿಡಿಯೋ.